ಜ್ಯೋತಿ ಜ್ಯೋತಿ ಅಲ್ಲ, ನಾನ್ ಜ್ಯೋತಿ ಅಲ್ಲ, ಲಕ್ಷ್ಮಿ. ಚಂದ್ರಾಳ್ ಮನೆ ಹತ್ರನೇ ಇರೋದು. ಅವಳಿಗೆ ಜ್ವರ, ಅದಕ್ಕೆ ನಾನ್ ಬಂದಿದ್ದೀನಿ. ಅಲ್ಲ, ನಿನ್ನ ಹೆಸರು ಲಕ್ಷ್ಮಿ ಅಲ್ಲ. ನಿಜವಾಗ್ಲೂ ನನ್ ಲಕ್ಷ್ಮಿನೇ. ಸುಳ್ಳು ಸುಳ್ಳು ಹೇಳ್ತಾ ಇದೀಯ ನೀನು. ನನಗ್ ಗೊತ್ತು, ನೀನ್ ಜ್ಯೋತಿನೇ. ಇಲ್ಲ, ಖಂಡಿತ ನಾನ್ ಜ್ಯೋತಿ ಅಲ್ಲ. ನನಗೇ ಮೋಸ ಮಾಡ್ತೀಯ. ನೀನು ಪ್ರಸಾದ್ ವರ್ಮನ ಮಗಳು. ಪ್ರಸಾದ್ ವರ್ಮ ಮಾರ್ಥಾಸ್ ಹಾಸ್ಪಿಟಲ್ ಸತ್ತೋದ್ರು. ಅವ್ರ ಮಗ ರವಿ ವರ್ಮ ಆಕ್ಸಿಡೆಂಟಲ್ ಸತ್ತೋದ. ಈಗ ಅವ್ರ ವಂಶಕ್ಕೆ ಉಳಿದಿರೋದು ನೀನೊಬ್ಳೆ, ಜ್ಯೋತಿ ವರ್ಮ. ಅಯ್ಯಯ್ಯೋ, ಏನೇನೋ ಹೇಳಿ ನನ್ನ ನೀವು ಯಾಕೆ ಹೆದರಿಸ್ತಾ ಇದ್ದೀರಾ? ನಾನೊಬ್ಳು ಬಿಕಾರಿ ಹೆಂಗ್ಸು. 4 ಮನೆ ಕೆಲಸ ಮಾಡಿ ನನ್ನ ಮಕ್ಕಳನ್ನ, ನಮ್ಮ ಅಮ್ಮನ ನಾನು ಸಾಕ್ತಾ ಇದ್ದೀನಿ. ಪಾಪು, ನೀವು ನನ್ನನ್ನ ಪಾಪು ಅಂತ ಕರೆದ್ರ? ಹೌದು, ನಾನ್ ನಿನ್ ಗುರ್ತು ಹಿಡಿದೆ, ಆದ್ರೆ ನೀನ್ ನನ್ ಗುರ್ತು ಹಿಡಿಲಿಲ್ಲ. ನೀನ್ ನನ್ ತಂಗಿ. ನಾನು ನಿಮ್ ತಂಗಿನ? ನೀನು ರವಿವರ್ಮನ್ ತಂಗಿ ತಾನೆ? ಅವನ್ ನಿನ್ನ ಪ್ರೀತಿಯಿಂದ ಪಾಪು ಪಾಪು ಅಂತ ಕರೀತಿರ್ಲಿಲ್ವಾ? ಇದೆಲ್ಲ ನಿಮ್ಗೆ ಹೇಗೆ ಗೊತ್ತು? ಇದನ್ನೇ ದೇವರ ಮಾಯೆ ಅನ್ನೋದು. ಕಣ್ಣಿಗೆ ಕಾಣದೇ ಇರೋದು ಕೂಡ ಹೃದಯಕ್ಕೆ ಗೊತ್ತಾಗುತ್ತೆ. ಬೊಂಬಾಯಲ್ಲಿದ್ದಾಗ ನಮ್ ತಂದೆನೂ ರವಿವರ್ಮನು ತುಂಬಾ ಸ್ನೇಹಿತರಾಗಿದ್ರು. ನಿಜ, ಅಣ್ಣ ನೆನ್ಸ್ಕೊಂಡಾಗೆಲ್ಲ ಬೊಂಬೈಗೆ ಹೋಗ್ತಾ ಇದ್ದ. ನಮ್ಮ ಮನೇಲಿ ನಿಮ್ ಫ್ಯಾಮಿಲಿ ಫೋಟೋ ಇದೆ. ನಮ್ ತಂದೆ ಹೇಳ್ತಿದ್ರು, ನೀನ್ ಮರೀದೆ ಆಗಾಗ ರವಿವರ್ಮನ ಮನೆಯವ್ರನ್ನ ವಿಚಾರಿಸ್ತಿರು ಅಂತ. ನಾನು ಇಲ್ಲಿಗೆ ಬಂದಾಗ್ನಿಂದ ನಿನ್ನು ಅಮ್ಮನ್ನು ತುಂಬಾ ಕಡೆ ಹುಡುಕದೆ, ಆದ್ರೆ ನಿಮ್ ಸುಳುವೇ ಸಿಗ್ಲಿಲ್ಲ. ಜನರ ದೃಷ್ಟಿಲಿ ನಾವ್ ಯಾವತ್ತೂ ಸತ್ತು ಹೋಗಿದ್ದೀವಿ. ಅಣ್ಣನ ಆಸ್ತಿ ಎಲ್ಲ ಯಾರೂ ನುಂಗಾಕ್ಬಿಟ್ರು. ನಾವು ಬೀದಿ ಪಾಲಾದ್ವಿ. ಅಮ್ಮ ಇಲ್ಲಿ, ನಾನು ಅವ್ರು ನೋಡ್ಬೇಕು. ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಮಾತಿಲ್ಲ, ಕತೆ ಇಲ್ಲ. ಅಣ್ಣ ಸತ್ತಾಗಿಂದ ಅವಳು ಬುದ್ಧಿಭ್ರಮಣೆಯಾಗಿ ಯಾವಾಗ್ಲೂ ಅವನ್ ಫೋಟೋನೇ ನೋಡ್ತಾ ಕೂತಿರ್ತಾಳೆ. ಜ್ಯೋತಿ, ನನ್ನ ಅಮ್ಮನ ಹತ್ರ ಕರ್ಕೊಂಡು ಹೋಗ್ತೀಯಾ? ಹಾ. ಅದೇ ನಮ್ಮನೆ. ಅಲ್ಲಿ ನಾನು, ಅಮ್ಮ, ನನ್ನ 2 ಮಕ್ಕಳು ಇದ್ದೀವಿ. ನನಗ್ ಮದ್ವೆ ಆದ 3ನೇ ವರ್ಷನೇ ನನ್ ಗಂಡ ತೀರ್ಕೊಂಡ್ರು. ನಾನು ವಿಧವೆ ಆದೆ. ನನ್ ಲಂಗಕ್ಕೆ ಸೋಪ್ ಹಾಕ್ತೆ ಹೋಗಿತಿದ್ಯೇನೋ? ಕೊಳೆ ಆಗುತ್ತೇನೋ? ನಿಮ್ ತಾತ ಕೊಡ್ತೇನೆ ಸೋಪು. ತಾತನ ವಿಷಯ ಮಾತಾಡ್ತೀಯಾ? ತಾಳೆ ಅಜ್ಜಿ ಹೇಳ್ತೀನಿ. ಅಜ್ಜಿಗೆ ಹೇಳ್ತೀಯಾ? ಹೇಳೋಗು. ಅಜ್ಜಿಗೆ ಯಾರು ಇಲ್ಲಿ ಎದ್ರಲ್ಲ. ಅಜ್ಜಿಗೆ ಕಿವಿನೂ ಕೆಲ್ಸಲ್ಲ, ಮಾತಾಡಕ್ಕೂ ಬರಲ್ಲ. ನಮ್ಮ ಅಜ್ಜಿ ದೇವ್ರಂತವ್ರು. ದೇವ್ರು ಗಪ್ಚಿಪ್, ಅಜ್ಜಿನೂ ಗಪ್ಚಿಪ್. ಅಮ್ಮನ್ ನೋಡಿದ್ರ ಯಾವಾಗ್ಲೂ ಹೀಗೆ ಅಣ್ಣನ ಫೋಟೋನೇ ನೋಡ್ತಿರ್ತಾಳೆ. ಮಾತಿಲ್ಲ, ಕತೆ ಇಲ್ಲ. ರವಿ, ಬಂದ್ಯಪ್ಪ, ಬಂದ್ಯಾ? ಅಮ್ಮ, ಅಮ್ಮ, ಅಜ್ಜಿ ಮಾತಾಡ್ತಿದ್ದಾರಮ್ಮ. ರವಿ, ಇಷ್ಟು ವರ್ಷ ಈ ಅಮ್ಮನ್ ಬಿಟ್ಟು ಎಲ್ಲಿ ಹೋಗಿದ್ಯಪ್ಪ? ನನಗೆ ಗೊತ್ತಿತ್ತು ನೀನು ಬಂದೇ ಬರ್ತೀಯ ಅಂತ. ಜ್ಯೋತಿ, ನೋಡಿದ್ಯಮ್ಮ, ನಮ್ ರವಿ ಬಂದ್ಬಿಟ್ಟಿದ್ದಾನೆ. ಯಾಕಮ್ಮ ಸುಮ್ಮನಾಗ್ಬಿಟ್ಟೆ? ಸಂತೋಷದಲ್ಲಿ ಮಾತಾಡೋಕ್ಕಾಗ್ತಾ ಇಲ್ವಾ? ನಮ್ ರವಿ. ರವಿ ತಾಯಿ, ಇವ್ರು ರವಿ ಅಲ್ಲ, ಇವ್ರು ಯಾರೋ ಬೇರೆ. ಮುಚ್ಚ ಬಾಯಿ, ಸುಳ್ಳು ಹೇಳ್ತಾ ಇದ್ಯಾ? ಇವನು ನನ್ ಮಗ ರವಿನೇ. ಅಮ್ಮ, ನಿಂಗೆ ಹುಷಾರಿಲ್ಲ, ಬಾ ಅಮ್ಮ. ಸಾಕು ಸುಮ್ಮನಿದೆ, ನನಗೇನು ಆಗಿಲ್ಲ. ನನ್ನ ಮನಸ್ಸು ಹೇಳ್ತಾ ಇದೆ ಇವನೇ ನನ್ ಮಗ ಅಂತ. ದೇವ್ರು ಯಾರಿಗ್ ಬೇಕಾದ್ರೂ ಮೋಸ ಮಾಡ್ಬೋದು, ಹೆತ್ತ ತಾಯಿಗೆ ಮೋಸ ಮಾಡೋಕ್ಕಾಗಲ್ಲ. ಅಮ್ಮ, ಇವ್ರ ಅಣ್ಣ ಅಲ್ಲಮ್ಮ, ಬೇರೆ ಯಾರೋ ಅಮ್ಮ. ಅಯ್ಯೋ, ನಿನ್ ಕಣ್ಣಿಗೆ ಹಾಕೊಂಡಿರ್ಬೇಕು. ತಾಯಿ ಚಾಮುಂಡೇಶ್ವರಿ, ನೀನಾದ್ರೂ ಇವ್ರಿಗೆ ಹೇಳಮ್ಮ ಇವನೇ ನನ್ ಮಗ ಅಂತ. ಬಿಡಿ ಬಿಡಿ
ಬಿಡಿ ನನ್ನ ಮಗನಿಂದ ನನ್ನ ದೂರ ಮಾಡಬೇಡಿ. ರವಿ, ನೀನಾದ್ರೂ ಇವರಿಗೆ ಹೇಳೋ ನೀನೇ ನನ್ನ ಮಗ ಅಂತ. ಜ್ಯೋತಿ, ಅವನ್ ಬಿಡು. ಇವ್ರ ಆರೋಗ್ಯ ಸರಿಯಾಗಿಲ್ಲ. ಅದ್ರ ಚಿಂತೆ ನಿಮಗ್ ಬೇಡ. ದಯವಿಟ್ಟು ಹೊರಗಡೆ ಹೋಗಿ. ಯಾಕಪ್ಪ ನನ್ನ ಹತ್ರ ಮಾತಾಡಲ್ವಾ? ನೀನ್ ನನ್ ಮಗ ರವಿ ಅಲ್ವೇನೋ? ಹೌದಮ್ಮ, ನಾನೇ ನಿನ್ ಮಗ ರವಿ. ಯಾರು ನನ್ನನ್ನು ಗುರ್ತು ಹಿಡಿಲಿಲ್ಲ. ಆದ್ರೆ ನೀನ್ ನನ್ನ ಹೆತ್ತ ತಾಯಿ ಅಲ್ವಾ, ಅದಕ್ಕೆ ಗುರ್ತು ಹಿಡಿದ್ಬಿಟ್ಟೆ. ರವಿ ರವಿ ರವಿ, ಇನ್ಮೇಲೆ ನಿನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ ತಾನೆ? ಇಲ್ಲಮ್ಮ, ಇನ್ಮೇಲೆ ನೀನ್ ನನ್ ಮಾತು ಕೇಳ್ತೀಯ ತಾನೆ? ಇನ್ಮೇಲೆ ನೀನ್ ಹೇಳ್ದಾಗೆ ನಾನು ಕೇಳ್ತೀನಿ. ಹಾಗಾದ್ರೆ ಬಾ, ವಿಶ್ರಾಂತಿ ತಗೋ. ನೀನ್ ಬಂದಿಯಲ್ಲಪ್ಪ, ನನಗಿನ್ನೇನು ಯೋಚನೆ ಇಲ್ಲ. ನಿಶ್ಚಿಂತೆಯಾಗಿ ಮಲ್ಕೊಳ್ತೀನಿ. ಮಲ್ಕೊಮ್ಮ. ಅಮ್ಮ, ಯಾರಮ್ಮ ಇವರು? ನಾನ್ ನಿನ್ ಸೋದರ ಮಾವ ಕಣಪ್ಪ. ಇನ್ಮೇಲೆ ನೀವೆಲ್ಲ ನನ್ ಮನ್ಲೇ ಇರ್ಬೇಕು. ರಾಜಾ, ಆಂಟನಿ, ಅಮ್ಮ ತಂಗಿ ಎಲ್ಲ ಸಿಕ್ಬಿಟ್ರು. ಓ ಮೈ ಗಾಡ್. ರಾಜಾ, ಇವತ್ತಿನಿಂದ ನಿನ್ನ ದುಃಖದ ದಿನಗಳು ಮುಗಿದೋದ್ವಪ್ಪ. ಇನ್ನು ಮೇಲೆ ನಿನಗೆ ಯಾವಾಗ್ಲೂ ಸುಖ ಸಂತೋಷನೇ. ಕಾಮಿನಿ ದೇವಿ, ನೋಡ್ತಾ ಇರು ಈ ಆಂಟೋನಿ ನಿನ್ನನ್ನ ಹೇಗೆ ಆಟ ಆಡಿಸ್ತಾನೆ ಅಂತ. ರಾಜಾ, ಏನ್ ಮಾಡ್ತಾ ಇದೀಯಾ? ಶಿಕ್ಷೆ, ಕಾನೂನು ಅವಳನ್ನು ಬಿಟ್ಟಿರ್ಬೋದು, ಆದ್ರೆ ನಾನು ಮಾತ್ರ ಅವಳನ್ನು ಬಿಡೋಲ್ಲ. ಅವಳು ಮಾಡಿರೋ ಕೊಲೆಗೆ ತಕ್ಕ ಶಾಸ್ತಿ ಮಾಡೇ ಮಾಡ್ತೀನಿ. ತಪ್ಪು ರಾಜಾ, ತಪ್ಪು. ಅವಳು ಕೊಲೆ ಮಾಡಿದಾಳೆ ಅನ್ನೋದಕ್ಕೆ ಯಾವ ಸಾಕ್ಷಿನೂ ಇಲ್ಲ. ಒಂದು ಸಾಕ್ಷಿ ಇದೆ, ಒಂದೇ ಒಂದು ಸಾಕ್ಷಿ. ಅದು ಆ ದೇವ್ರು. ಆದ್ರೆ ಅವನ ಸಾಕ್ಷಿ ಹೇಳಲ್ಲ. ಅವಳನ್ನ ಗುಂಡಿಟ್ಟು ಕೊಲ್ಲಬಾರದು. ನರಳಿಸಿ ತನ್ನ ತಪ್ಪನ್ನ ತಾನೇ ಒಪ್ಕೊಳ್ಳೋ ಹಾಗೆ ಮಾಡ್ಬೇಕು. ಅದೊಂದೇ ದಾರಿ. ಹಲೋ ಮೈದಿಯ, ನಾನು ರಾಜ ಮಾತಾಡ್ತಿದ್ದೀನಿ. ರಾಜ, ಹೌ ನೈಸ್ ಟು ಹಿಯರ್ ಫ್ರಮ್ ಯು. ನಿನ್ನ ನೋಡ್ಬೇಕು ಅಂತ ನಂಗೆ ತುಂಬಾ ಆಸೆ ಆಗ್ತಾ ಇದೆ. ನಿನಗೆ ಆಸೆ ಆಗ್ತಿದೆ ಅಂತಾನೆ ನಾನು ಆಸೆ ಮೇಲೆ ಒಂದು ಪ್ರೋಗ್ರಾಮ್ ಮಾಡ್ತಿದ್ದೀನಿ. ದಿಸ್ ಇಸ್ ಮೈ ಪರ್ಸನಲ್ ಇನ್ವಿಟೇಷನ್ ಟು ಯು. ಯು ಆರ್ ಮೈ ಚೀಫ್ ಗೆಸ್ಟ್. ಓಕೆ, ಖಂಡಿತ ಬರ್ತೀಯಲ್ಲ ಸ್ವೀಟ್ ಹಾರ್ಟ್? ಓಕೆ, ಡೆಫಿನೆಟ್ಲಿ ಐ ವಿಲ್ ಕಮ್.